ರೈತ ಏನು ಕೇಳಲ್ಲ, ರೈತ ಕೇಳೋದು ನೀರು. ನೀರು ಕೊಟ್ರೆ ನಾವೇ ಬೇಕಾದ್ರೆ ದೇಶಕ್ಕೆ ಅನ್ನ ಹಾಕ್ತೀವಿ ಅನ್ನೋ ಇದು. ಒಂದು ವರ್ಷ ತುಂಬಿಸಿರೋ, 5 ವರ್ಷ ಸಿಪೇಜ್ ಇರುತ್ತೆ, ಖಂಡಿತ ಇರುತ್ತೆ. 78ರಲ್ಲಿ ಕೆರೆ ತುಂಬಿದ್ದು 1978. 78 ಅಂದ್ರೆ ಸರಿ ಸುಮಾರು ನಿಮ್ಗೆ ಸರ್ ಗೌಡ್ರೆ 42 ವರ್ಷ ಆಯ್ತು. ಖಂಡಿತ 42 ವರ್ಷ ಸರ್. ಮುಖ್ಯಮಂತ್ರಿಗಳು ಶಾಶ್ವತವಾಗಿ ನೀರು ಕೊಡ್ಬೇಕಿದ್ದು. ಸುಮ್ಮನೆ ಈ ಸಾರಿ ಮುಖ್ಯಮಂತ್ರಿ ಯಾಕೆ ನಮ್ಮ ಪಕ್ಷ ಬರಲಿ, ನಮ್ಮ ಪಕ್ಷ ಬರಲಿ, ನಮ್ಮ ಶಾಸಕರು ಗೆಲ್ಲಿ ಅಂತ ಹೇಳೋಕದಲ್ಲ, ತುಂಬಿಸೋದಲ್ಲ, ಶಾಶ್ವತವಾದ ಮದ್ಲೂರು ಕೆರೆ ನೀರು ಕೊಡ್ಬೇಕು. ಹಾಯ್ ಎಲ್ಲ, ನಮಸ್ಕಾರ, ಕರ್ನಾಟಕ ಟಿವಿಗೆ ಸ್ವಾಗತ. ನಾನೀಗ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಮದಲೂರು ಕೆರೆ ಏರಿ ಮೇಲೆ ನಿಂತಿದ್ದೀನಿ. ಏನ್ ಶಿವು, ಮದ್ಲೂರು ಕೆರೆ ಹತ್ರ ಹೋಗ್ಬಿಟ್ಟಿದ್ದೀರಾ ಅಂತಂದ್ರೆ ನಿಮ್ಗೆ ಗೊತ್ತಿರ್ಲಿ, ಮೊನ್ನೆ ನಡೆದಂತ ಬೈಎಲೆಕ್ಷನ್ ಅಲ್ಲಿ ಆರ್ ನಗರ ಮತ್ತೆ ಶಿರಾ ಎರಡೂ ವಿಧಾನಸಭಾ ಕ್ಷೇತ್ರಗಳ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಗೆಲುವನ್ನು ಸಾಧಿಸಿದ್ರು. ಆರ್ ನಗರದಲ್ಲಿ ಮುನ್ರತ್ನ ಪ್ರಬಲವಾಗಿದ್ರು, ಡಿಕೆಶಿ ಅಭ್ಯರ್ಥಿ ಅಲ್ಲಿ ಕುಸುಮಾ ಚಂದ್ರಾಯ ಹನುಮಂತರಾಯಪ್ಪ ಅವ್ರನ್ನ ಸೋಲಿಸಿದ್ರು. ಬಟ್ ಇಲ್ಲಿ ರಾಜೇಶ್ ಗೌಡ ಗೆಲುವಿಗೆ ಕಾರಣ ಆಗಿದ್ದು ಇದೇ ಕೆರೆ. ಮದಲೂರು ಕೆರೆಗೆ ನೀರು ಬಿಡ್ತೀವಿ ಅಂತ ಮುಖ್ಯಮಂತ್ರಿ ಯಡಿಯೂರಪ್ಪ ಪ್ರಾಮಿಸ್ ಮಾಡಿದ್ರು. ಈ ಆಧಾರದ ಮೇಲೆ ಶಿರಾದಲ್ಲಿ ಕಮಲ ಹರಳೋಕೆ ಸಾಧ್ಯ ಆಯಿತು. ಇನ್ನು ಈ ಕೆರೆಗೆ ನೀರು ಬಿಡ್ಲಿಕ್ಕೆ ಈಗ ಕೆಲಸ ಪ್ರಾರಂಭ ಆಗಿದೆ. ಕೆರೆಯಲ್ಲಿ ಏನು ಗಿಡ ಗಂಟೆಗಳಿತ್ತದ್ರ ತೆಗೆದಾಕಲಾಗಿದೆ. ಬೆಳ್ಳಂಬೆಳ್ಳ ಭಾಗದಿಂದ ಇಲ್ಲಿ ಬರಬೇಕು ಅಂತಂದರೆ 38 ಕಿಲೋಮೀಟರ್ ಇದೆ. ಸೊ ಕಾಲುವೆ ಮೂಲಕ ಈ ಒಂದು ಕೆರೆಗೆ ನೀರು ಬರುತ್ತೆ. ಈ ಕೆರೆಗೆ ನೀರು ಬರಲಿಕ್ಕೆ ಈಗಾಗಲೇ ಹರಿಲಿಕ್ಕೆ ಶುರುವಾಗಿದೆ. ಇಂದು ನೀರನ್ನು ಈ ಕೆರೆಗೆ ಬಿಡ್ತಾ ಇದ್ದಾರೆ. ಒಂದು ಪ್ರಮುಖವಾದ ವಿಷಯ ಅಂತಂದರೆ ಜನರಿಗೆ ಕೊಟ್ಟ ಮಾತನ್ನು ಉಳಿಸ್ಕೊಂಡ್ರೆ ಖಂಡಿತವಾಗಿ ಜನನಾಯಕರು ಬೆಳೀತಾ ಹೋಗ್ತಾರೆ. ಸೊ ಅದಕ್ಕೆ ಸ್ಪಷ್ಟ ಉದಾಹರಣೆ ಈ ಮದ್ದೂರು ಕೆರೆ ಅಂತ ಹೇಳ್ಬೋದು. ಇದಕ್ಕೆ ನೀರು ಬಂದು ಈ ಕೆರೆ ತುಂಬಿದಾಗ ಮಾತ್ರ ಈ ಭಾಗದ ಜನರ ಆಸೆ ಮತ್ತು ಬೇಡಿಕೆ ಈಡೇರುತ್ತೆ. ಈ ಒಂದು ಕೆರೆ ತುಂಬಿದ್ರೆ ಈ ಸುತ್ತಮುತ್ತ ಹಳ್ಳಿಗಳಲ್ಲಿ ಅಂತರ್ಜಲ ಮಟ್ಟ ಜಾಸ್ತಿ ಆಗುತ್ತೆ ಅನ್ನೋದು ಜನರ ಮಾತು. ಜನರನ್ನು ಕೂಡ ನಾನು ಮಾತಾಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನೋಡ್ಬೋದು, ನನ್ನ ಹಿಂದೆ ನಮ್ಮ ಸೂರಜ್ ಪ್ಯಾನ್ ಮಾಡ್ತಾನೆ ಕೆರೆಯನ್ನು. ಆ ಭಾಗದಿಂದ ಈ ಭಾಗದವರೆಗೆ ಅತಿ ದೊಡ್ಡ ಕೆರೆ, ಶಿರಾ ತಾಲೂಕಿನ ಅತಿ ದೊಡ್ಡ ಕೆರೆ ಇದು ಮದಲೂರು ಕೆರೆ. ಒಂದು ಕ್ಷೇತ್ರದ ರಾಜಕೀಯವನ್ನು ಬದಲಾವಣೆ ಮಾಡುವಂಥ ತಾಕತ್ತು ಈ ಒಂದು ಕೆರೆಗಿದೆ. ಇಷ್ಟು ವರ್ಷ ಟಿ ವಿ ಜಯಚಂದ್ರ ಅವರು ಈ ಒಂದು ಕೆರೆಗೆ ನೀರನ್ನು ತುಂಬಿಸ್ತೀವಿ ಅಂತಿದ್ರು, ತುಂಬಿಸಿರಲಿಲ್ಲ. ಅದು ಅವ್ರಿಗೆ ಮುಳುವಾಯಿತು. ಈ ಕೆರೆಗೆ ನಾವು ನೀರು ತುಂಬಿಸ್ತೀವಿ ಅಂತ ಮುಖ್ಯಮಂತ್ರಿ ಯಡಿಯೂರಪ್ಪ ಸ್ವತಃ ಆಶ್ವಾಸನೆಯನ್ನು ಕೊಟ್ಟರು. ಅದರ ಪರಿಣಾಮ ಶಿರಾದಲ್ಲಿ, ಶಿರಾದ ಬೈಎಲೆಕ್ಷನಲ್ಲಿ ಕಮಲ ಹರಳೋಕೆ ಸಾಧ್ಯವಾಯಿತು. ಬನ್ನಿ ಈ ಭಾಗದ ಜನ ಏನು ಹೇಳ್ತಾರೆ, ಜನರನ್ನು ಮಾತಾಡ್ಸೋಣ. ಶಿರಾದಲ್ಲಿ ಈಗ BJP ಶಾಸಕರು ಗೆದ್ದಿದ್ದಾರೆ, ರಾಜೇಶ್ ಗೌಡರು ವಿನ್ ಆಗಿದ್ದಾರೆ. ನಾನೀಗ ಮದ್ಲೂರಲ್ಲಿದ್ದೀನಿ, ಮದ್ಲೂರು ಗ್ರಾಮಸ್ಥರ ಜೊತೆ ಇದ್ದೀನಿ. ಮದ್ಲೂರು ಕೆರೆಗೆ ನೀರನ್ನು ಬಿಡೋ ಒಂದು ಪ್ರೋಸೆಸ್ಗೆ ಕೈ ಹಾಕಿದ್ದಾರೆ. ಇವತ್ತು ಕೆಳಂಬೆಳ ಆ ಭಾಗದಲ್ಲಿ ನೀರನ್ನು ಬಿಡ್ತಾರೆ, ಇನ್ನೊಂದು 4-5 ದಿನದಲ್ಲಿ ಬರ್ಬೋದು ಅನ್ನೋದು ನಾರ್ಮಲಾಗಿ ಲೆಕ್ಕಾಚಾರ. ಸೊ ಈ ಊರಿನ ಗ್ರಾಮಸ್ಥರು, ಮದ್ಲೂರಿನ ಗ್ರಾಮಸ್ಥರು ಈ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ. ಸರ್ ನಮಸ್ತೆ ಸರ್. ಸರ್ ತಮ್ಮ ಹೆಸರು? ರವಿಶಂಕರ್ ಅಂತ. ರವಿಶಂಕರ್ ಅವರು ಏನು ಮಾಡ್ತೀರಾ? ಅಂಗಡಿ ಇದೆ, ಅಂಗಡಿ ಕೆಲಸ. ಅಂಗಡಿನಾ? ಮದ್ಲೂರು ಕೆರೆಗೆ ಎಷ್ಟು ವರ್ಷ ಆಗಿದೆ ಸರ್ ನೀರು ಬಂದು? ಸರ್ ಮದ್ಲೂರು ಕೆರೆಗೆ ಅಂತ ಮದ್ಲೂರು ಕೆರೆ ತುಂಬಿ ಒಂದು 20 ವರ್ಷದ ಮೇಲೆ ಆಗಿದೆ ಸರ್. 20-30 ವರ್ಷ ಆಗಿದೆ ಸರ್. 20-30 ವರ್ಷ ಆಗೈತೆ ನೀರು. ಸೊ ಈಗ ನಿಮ್ಮೂರು ಕೆರೆ ಕಂಪ್ಲೀಟ್ ತುಂಬುತ್ತೆ ಅನ್ನೋ ಭರವಸೆ ಇದೆಯಾ? ತುಂಬುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ಭರವಸೆ ಇಟ್ಕೊಂಡಿದ್ದೀವಿ. ಆದರೆ ಈ ಹೇಳಿದ ಕೆಲಸ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ತುಂಬ ಸಂತೋಷ. ಅವರಾಗಿ ಮಾಡ್ತೀವಿ ಅಂತ ಹೇಳಿ ಇಷ್ಟು ಬೇಗ ತುರ್ತಾಗಿ 6 ತಿಂಗಳು ಹೇಳಿದರು ಯಡಿಯೂರಪ್ಪರು. ಆದರೆ ಈ ಆದ ಎಲೆಕ್ಷನ್ ಆದ ಬೆಳಿಗ್ಗೆಯಿಂದಲೇ ಇದು ಪ್ರೋಸೆಸ್ ನಡೀತಾ ಇದೆ ಅಲ್ಲ. ನಮ್ಗೆ ಯಾರಾದರೂ ಎಲ್ಲಿ ಏನಾದರೂ ಆಗಲಿ, ಅದಕ್ಕಿಂತ ಮುಖ್ಯವಾಗಿ ನಮ್ಮ ಭಾಗದ ಜನಗಳಿಗೆ ಇದು ಒಂದು ಆಸೆ ಈಡೇರ್ತಾ ಐತೆ ಅನ್ನೋದಕ್ಕೆ ತುಂಬ ಸಂತೋಷ. ವೀಕ್ಷಕರೇ, ಒಂದು ವಿಷಯ ಗೊತ್ತಿರಲಿ, ರೈತ ಏನೂ ಕೇಳಲ್ಲ, ರೈತ ಕೇಳೋದು ನೀರು. ನೀರು ಕೊಟ್ಟರೆ ನಾವೇ ಬೇಕಾದ್ರೆ ದೇಶಕ್ಕೆ ಅನ್ನ ಹಾಕ್ತೀವಿ ಅನ್ನೋ ಇದು. ಬಟ್ ಈ ಭಾಗದ ಬಹುದೊಡ್ಡ ಸಮಸ್ಯೆ ಅಂದರೆ ನೀರಾವರಿ ಸಮಸ್ಯೆ ಇತ್ತು. ಮದ್ಲೂರು ಕೆರೆಗೆ ನೀರು ಕೊಟ್ಟರೆ ಸಾಕು, ಬೋರ್ವೆಲ್ಗಳಲ್ಲಿ ಅಂತರ್ಜಲ ಮಟ್ಟ ಜಾಸ್ತಿ ಆಗುತ್ತೆ, ಬೆಳೆ ಬೆಳ್ಕೊಂಡು ಜೀವನ ಮಾಡ್ತೀವಿ ಅನ್ನೋ ಜನರ ಒತ್ತಾಸೆ ಆಗಿತ್ತು. ಸರ್ ಈಗ ನೀರು ಎಷ್ಟು ದಿನ ಬೇಕಾಗತ್ತೆ ನಿಮ್ಮೂರು ಕೆರೆ ತುಂಬಬೇಕು ಅಂದರೆ? ಒಂದು ಸತತವಾಗಿ ಒಂದು 3 ತಿಂಗಳು ಹರಿದ್ರೆ ತುಂಬುತ್ತೆ. ಸ್ವಲ್ಪ ಚಿಕ್ಕದಾಗಿದೆ, ಅದಕ್ಕೆ ಇನ್ನ ಈ ಭಾಗದ ಬೇಗ ತುಂಬಬೇಕು ಅಂತಂದ್ರೆ ಅದಕ್ಕೆ ಅಗಲ ಬೇಕು, ಅಳತೆ ಜಾಸ್ತಿ ಬೇಕಾಗಿತ್ತು. ಅದು ಎಸ್ಟಿಮೇಷನ್ ಆಗಿದೆ ಅಂತ ಮಾಡ್ಕೊಂಡು ಹೋಗಿದ್ದಾರೆ, ಅದು ಏನು ಸರಿಯಾಗಿ ಮಾಹಿತಿ ಇಲ್ಲ. ಆದ್ರೆ ಆ ತರ ಭಾಗದಾದ್ರೆ 1 ತಿಂಗಳಲ್ಲೇ ತುಂಬಿಸಬಹುದು. ನಿಮ್ಮ ಪ್ರಕಾರ ಪಾಸಿಟಿವ್ ಇದೆಯಾ, ಒಳ್ಳೇದಾಗುತ್ತೆ ಅಂತ ಅನ್ಸಿದ್ಯಾ? ಇದೆ, ತುಂಬಾ ಪಾಸಿಟಿವ್ ಇದೆ ಈ ಕೆಲಸ. ತುರ್ತಾಗಿ ಆ ಕೆರೆ ತುಂಬಸ ಅಂತ ಕೆಲಸ ಪೂರ್ತಿ ತುಂಬಾ ತುಂಬಸ ಅಂತ ಕೆಲಸ ಮಾಡಿದ್ರೆ ಈ ಭಾಗದ ಜನ ಅವ್ರನ್ನ ಎಂದೂ ಶಾಶ್ವತವಾಗಿ ಮರೆಯೋದಿಲ್ಲ. ಶಾಶ್ವತವಾಗಿ ಎಲ್ಲರ ಮನಸ್ಸಲ್ಲಿ ಈ ಭಾಗದ ಧರ್ಮಪುರದವ್ರಿಗೂ ಅವರು ಶಾಶ್ವತ ಉಳ್ಕೊಳ್ತಾರೆ. ಬರಡು ಭೂಮಿನ ಹೇಳಿದ ಹಿಂದೆ ಹೇಳ್ತಿದ್ದಂಥ ಕೆಲಸನ ಅದು ಇದು ಮಾಡಿದ್ದಂಥ ಕೆಲಸ ಅವ್ರಿಗೆ ಇದು ಸಲ್ಲುತ್ತೆ ಅವ್ರಿಗೆ. ನೋಡಿ, ನಾನಾಗಲೇ ಹೇಳಿದೆ, ಜನಗಳಿಗೆ ರೈತರಿಗೆ ಬೇಕಾಗಿರೋದು ನೀರು. ನೀರು ಕೊಟ್ಟರೆ ಜನ ಯಾವುದೇ ಕಾರಣಕ್ಕೂ ಮರೆಯಲ್ಲ ಅಂತ. ಸೊ ಈಗಾಗಲೇ ಯಡಿಯೂರಪ್ಪ 6 ತಿಂಗಳಾಗುತ್ತೆ ಅಂತ ಹೇಳಿದರು. ಈಗಾಗಲೇ ಬೇಗ ಪ್ರೋಸೆಸ್ ಮಾಡ್ತಾರೆ, ನೀರು ಬೇಗ ಬರ್ತಾ ಐತೆ ಅನ್ನೋದು ಇವರು. ಈ ಕೆರೆ ತುಂಬಬೇಕು ಅಂತಂದರೆ ಹೆಚ್ಚು ಕಮ್ಮಿ 3 ತಿಂಗಳು ಸತತವಾಗಿ ನೀರು ಹರಿಬೇಕು ಅಂತ. ಎಷ್ಟು ವರ್ಷದಿಂದ ಕರೆಕ್ಟಾಗಿ ಕೆರೆ ತುಂಬಿದ್ದು ನಿಮ್ಮದು ಮದ್ಲೂರು ಕೆರೆ? ಆಲೇ ನಾನು 30 ಅಲ್ಲ, 3 ತಿಂಗಳು ಕೊಡೋದು. 78ರಲ್ಲಿ ಕೆರೆ ತುಂಬಿದ್ದು.
1978 ಅಂದ್ರೆ ಸರಿಸುಮಾರು ನಿಮ್ಗೆ ಸರ್ ಗೌಡ್ರೆ 42 ವರ್ಷ ಆಯ್ತು. ಖಂಡಿತ 42 ವರ್ಷ ಸರ್. 42 ವರ್ಷದಿಂದ ಮದ್ಲೂರು ಕೆರೆ ತುಂಬಿರ್ಲಿಲ್ಲ, ಈಗ ತುಂಬುತ್ತೆ ಅನ್ನೋ ಭರವಸೆ ಇದೆಯಾ? ಭರವಸೆ ಇದೆ ಸರ್, ಸೀರಿಯಸ್ ಕೆಲಸ ನಡೀತಾ ಇರೋದ್ರಿಂದ ಭರವಸೆ ಐತೆ. ಮೇಲಾಗಿ ಮುಖ್ಯಮಂತ್ರಿಗಳು ಆಶ್ವಾಸನೆ 6 ತಿಂಗಳೊಳಗೆ ನಾನು ತುಂಬಿಸ್ತೀನಿ, ಅರ್ಗ ಬರ್ಗ ಹೇಳಿಲ್ಲ ಅವರು, ಕೆರೆ ತುಂಬಿಸ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದೇ ಪ್ರಕಾರ ಇದ್ರೆ ಬೈ ಎಲೆಕ್ಷನ್ ಆಗಿಲ್ದಿರಿ, ಇನ್ನು 50 ವರ್ಷ ಆದರೂ ಈ ಭಾಗಕ್ಕೆ ಅವ್ರು ಯಾರು ತಿರುಗಿ ನೋಡ್ತಾ ಇರಲಿಲ್ಲ. ಅದೇನೋ ಒಂದು ಅದೃಷ್ಟ, ಬೈ ಎಲೆಕ್ಷನ್ ಆಗಿ ನಮ್ಮ ಭಾಗ ಎಲ್ಲ ರಾಜಕಾರಣಿಗಳು, ನಮ್ಮ ರಾಜ್ಯದ ಎಲ್ಲ ಪ್ರತಿಯೊಬ್ಬ ಮುಖಂಡರು ಸಮೇತ ಈ ಭಾಗ ಈ ಕೆರೆ ನೋಡಿರೋದ್ರಿಂದ ಮಾತ್ರ ಯಾರಾಗಿದ್ರೂ ನೀರು ಬರೋವು. ಇವರಾಗಿರೋದಕ್ಕೆ ಏನಾದರೂ ರೂಲಿಂಗ್ ಗೌರ್ಮೆಂಟ್ ಇರೋದ್ರಿಂದ ಬೇಗ ಬರ್ತಾ ಇದೆ. ಇನ್ನು ಯಾರಾಗಿದ್ರು ಈ ಕೆರೆ ನೋಡಿದ್ರು ಎಲ್ಲರೂ ತರೋರು. ಆದರೆ ಇದರಿಂದ ಇನ್ನು ಹೆಚ್ ಕೆ ಪ್ರೋಸೆಸ್ ಮುಖ್ಯಮಂತ್ರಿಗಳಾಗಿದ್ರು ಇಷ್ಟೇ ಕೆಲಸ ಆಗ್ತಿರ್ಲಿಲ್ಲ. ಈಗ ಅನಿವಾರ್ಯ ಸತ್ಯಣ್ಣಪ್ಪ ಸಾವಿನಿಂದ ಬೇಗ ಇನ್ನು ಇಲ್ಲಿ ನನಗೆ ಅನುಭವದ ಒಂದು 7-8 ಜನ ಮುಖ್ಯಮಂತ್ರಿಗಳಾಗಿದ್ರು, 10 ಜನ ಎಮ್ ಎಲ್ ಎ, 15 ಜನ ಎಮ್ ಎಲ್ ಎ, ನಾನು ವೋಟ್ ಹಾಕಿರೋದು 8 ಜನಕ್ಕೆ ಎಮ್ ಎಲ್ ಎ, ಇನ್ನು 50 ಜನ ಎಮ್ ಎಲ್ ಎ ಆಗಿದ್ರೂ ಇದು ಕೆರೆ ತುಂಬಿಸ್ತಿರ್ಲಿಲ್ಲ. ಸತ್ಯಣ್ಣಪ್ಪ ಸಾವಬೇಕಾಯಿತು, ಈ ಒಂದು ಅಭಿವೃದ್ಧಿ ಕಾರ್ಯ ನೆರವೇರಬೇಕಾಯಿತು. ಇಲ್ಲ ಏನಾಗುತ್ತೆ ಅಂದರೆ ಗ್ರಾಮೀಣ ಭಾಗದ ಜನರ ಮಾತು ಇದು, ಅಂದರೆ ಬೈ ಎಲೆಕ್ಷನ್ ಭಾಗ್ಯ ಬಂತು ಮದ್ಲೂರಿಗೆ ಅಂತ ಹೇಳ್ಬೋದು. ಬೈ ಎಲೆಕ್ಷನ್ ಭಾಗ್ಯ ಮದ್ಲೂರು ಭಾಗಕ್ಕೆ ಒಳ್ಳೇದಾಗ್ತದೆ ಅಂತ ಒಂದು ವಿಷಯ ಗೊತ್ತಿರಲಿ. ನೆಗೆಟಿವ್ ಪಾಸಿಟಿವ್ ಅಂತ ಎಲ್ಲರೂ ಬೈ ಎಲೆಕ್ಷನ್ ಯಾಕಪ್ಪ ಬಂತು ಅಂತ ಕೆಲವೊಂದು ಸಂದರ್ಭ ಅನಿವಾರ್ಯ. ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಬೈ ಎಲೆಕ್ಷನ್ ಬಂದಿದ್ದು ಬಿಕಾಸ್ ಆಫ್ ರಾಜೀನಾಮೆ ಕೊಟ್ಟಿದ್ದಕ್ಕೆ. ನಮ್ಮ ಕ್ಷೇತ್ರದಲ್ಲಿ ಅಂದರೆ ಮೊದಲು ಈ ಒಂದು ಶಿರಾ ಕ್ಷೇತ್ರದ ಬೈ ಎಲೆಕ್ಷನ್ ಬಂದಿದ್ದು, ಈ ಕ್ಷೇತ್ರದ ಸತ್ಯನಾರಾಯಣಪ್ಪ ಅವರು ಸಾವಿನಿಂದಾಗಿ ಬಂತು. ಬಟ್ ಈ ಒಂದು ಘಟನೆ ಶಿರಾ ಕ್ಷೇತ್ರದ ಜನರಿಗೆ, ಅದರಲ್ಲೂ ಮದಲೂರು ಭಾಗದ ಜನರಿಗೆ ಭಾಗ್ಯದ ಬಾಗಿಲು ತೆಗೀತು ಅಂತ ಹೇಳ್ಬೋದು. ಆದರೂ ಯಡಿಯೂರಪ್ಪ 6 ತಿಂಗಳು ಟೈಮ್ ತೊಗೊಂಡಿದ್ದಾರೆ, ಈಗಾಗಲೇ ಕೆಲಸ ಮಾಡ್ತಾಯಿದ್ರೆ 3 ತಿಂಗಳಲ್ಲಿ ಅಲೋಕೇಶನ್ ಆಗಬೇಕಾಗಿದೆ. ಖಂಡಿತ ಇಲ್ಲಿಗೆ ನಮಗೆ ಅಲೋಕೇಶನ್ ಇಲ್ಲ ಅಂತ ಹೇಳ್ತಾರೆ. ಯಾರು ಯಾರನ್ನ ಕೇಳಿದ್ರು ನೀರು ಕೇಳಿದರೆ ಅಲೋಕೇಶನ್ ಇಲ್ಲ ಅಂತ ಹೇಳ್ತಾರೆ. ನಮಗೆ ಶಾಶ್ವತವಾಗಿ ನೀರು ಬೇಕಾಗುತ್ತೆ. ಈಗ ಶಾಶ್ವತವಾಗಿ ಕೊಡ್ತಾರೆ, ಬರೀ ಒಂದ್ಸರಿ ತುಂಬಿಸ್ಬಿಡ್ತಾರೆ. ಈ ಸರಿ ತುಂಬಿಸ್ತೇವೆ, ಅದು ಆಶ್ವಾಸನೆ ಕೊಟ್ಟಿರೋದಕ್ಕೋಸ್ಕರ ತುಂಬಿಸೋದು ಬೇಡ. ಮುಂದಿನ ಬಾರಿ ಸಮೇತ ತುಂಬಿಸ್ಬೇಕಾಗುತ್ತೆ. ಅದರಿಂದ ಇಲ್ಲಿ ಅಲೋಕೇಶನ್ ಇಲ್ಲ ಅಂತಲ್ಲ, ಯಾರನ್ನೇ ಕೇಳಿರೋ ಅಲೋಕೇಶನ್ ಇಲ್ಲ. ಶಿರಾಕಿದೆ, ಕಳ್ಳಂಬೆಳಕಿದೆ ಅಂತಾರೆ, ಮದ್ಲೂರಿಗಿಲ್ಲ ಅಂತಾರೆ. ಆದ್ದರಿಂದ ಅಲೋಕೇಶನ್ ಮಾಡಿಸಿ ಶಾಶ್ವತವಾಗಿ ನಮಗೆ ನೀರು ಬಿಡಬೇಕು ಅಂತ ಕೇಳ್ಕೊತೀವಿ. ನಾನಾಗಲೇ ಹೇಳಿದೆ, ಪ್ರತಿಯೊಬ್ಬ ರೈತನಿಗೂ ನೀರಿನ ಹಕ್ಕಿದೆ, ನೀರು ಕೊಡಬೇಕು, ಅದು ಸರ್ಕಾರದ ಕರ್ತವ್ಯ. ಅಲೋಕೇಶನ್ ಇಲ್ಲ ಅಂದರೆ ಮಾಡಬೇಕು ಸರ್, ಅದು ಜವಾಬ್ದಾರಿ. ಇದೊಂದ್ಸಾರಿ ತುಂಬಿಸ್ಬಿಟ್ಟು ನಾವು ತುಂಬಿಸಿದ್ವಿ ಅನ್ನೋದಲ್ಲ, ಪ್ರತಿ ಸಾರಿ ತುಂಬಿಸ್ಬೇಕು ಅನ್ನೋದು ಇವ್ರ ಭಾವ. ಪಕ್ಷ ಬರಲಿ ಅಂತ ಹೇಳುವಾಗದಲ್ಲ ಮುಖ್ಯಮಂತ್ರಿಗಳು, ಇದು ಶಾಶ್ವತವಾಗಿ ತಲತಲಾಂತರವರೆಗೂ ಮದ್ಲೂರು ಕೆರೆ ನೀರು ಬಿಡಬೇಕು, ಆ ಥರ ವ್ಯವಸ್ಥೆ ಮಾಡಬೇಕು. ಬರೀ ಮುಖ್ಯಮಂತ್ರಿಗಳು ಹೇಳಿ ಇದೊಂದು ಸಾರಿ ತುಂಬಿಸೋಗ್ಬಿಟ್ರೆ ಪಾಡು ಮುಂದೆ ಅದರಿಂದಾಗಿ ಎಲ್ಲ ರೀತಿಯಲ್ಲೂ ಇದು ಶಾಶ್ವತವಾಗಿ ಅರಿಯಾ ಒಂದು ಕೆಲಸ ಮಾಡಬೇಕು ಮುಖ್ಯಮಂತ್ರಿಗಳು. ಸುಮ್ಮನೆ ಈ ಮುಖ್ಯಮಂತ್ರಿ ಇದೊಂದು ಸಾರಿ ತುಂಬಿಸೋಗ್ಬಿಟ್ರೆ ಇನ್ನು ಮುಂದೆ ಇದೇ ರೋಗನೇ. ಈಗ ಮೊದಲನೇದು ಏನು ಗೊತ್ತಾ ಸರ್, 42 ವರ್ಷ ಏನು ನೀರು ಬಂದಿರಲಿಲ್ಲ, ಒಂದ್ಸಲ ನೀರು ಬಂದರೆ ನಿರಾಳ, ಎರಡನೇ ಸಲ ತಗೊಳ್ಳೋದು ನಿಮ್ಗೆ ಗೊತ್ತಿರ್ತದೆ. ಇಲ್ಲ ಇಲ್ಲ ಹಂಗಾಗಲ್ಲ ಸರ್, ಹಂಗಾಗಲ್ಲ. ಮುಖ್ಯಮಂತ್ರಿಗಳು ಶಾಶ್ವತವಾಗಿ ನೀರು ಕೊಡಬೇಕಿದ್ದು. ಸುಮ್ಮನೆ ಈ ಸಾರಿ ಮುಖ್ಯಮಂತ್ರಿ ಯಾಕೆ ನಮ್ಮ ಪಕ್ಷ ಬರಲಿ, ನಮ್ಮ ಪಕ್ಷ ಬರಲಿ ನಮ್ಮ ಶಾಸಕರು ಗೆಲ್ಲಿ ಅಂತ ಹೇಳೋಗೋದಲ್ಲ, ತುಂಬಿಸೋದಲ್ಲ. ಶಾಶ್ವತವಾದ ಮದ್ಲೂರು ಕೆರೆ ನೀರು ಕೊಡಬೇಕು ಮುಖ್ಯಮಂತ್ರಿ. ಸರ್ ಏನು ಹೇಳ್ತಾ ಇದ್ರಿ ಸರ್? ಶಾಶ್ವತವಾಗಿ ಇದನ್ನು ಬರವಣಿಗೆ ಇದು ಮಾಡಬೇಕು ಅಂತಲೇ ನಾರಾಯಣ ಸ್ವಾಮಿ ಅವರೆಲ್ಲರೂ 11ನೇ ತಾರೀಕಲ್ಲೇ ಎಲೆಕ್ಷನ್ ಬೆಳಗ್ಗೆನೆ ಬಂದು ಆ ಇಂಜಿನಿಯರ್ನ ಅವನು ಕರ್ಕೊಂಬಂದು ಇದನ್ನು ಯಾವ ಥರ ಮಾಡಬೇಕು ಅಂತಂದೇಳಿ ಅವ್ರು ಕೇಳಿದಾಗ, ಅದೇ ಇವರ ಇದಕ್ಕೊಂದು ಇದನ್ನು ಕೊಟ್ಟು ಕಾವೇರಿ ನಿಗಮಕ್ಕೂ ಒಂದು ಅರ್ಜಿ ಕೊಟ್ಟು, ನೀವು ಸರ್ಕಾರಕ್ಕೂ ಒಂದು ಅರ್ಜಿ ಕೊಟ್ಬಿಟ್ಟು ಹೈಕೋರ್ಟಿಗೆ ರಿಟ್ ಹಾಕ್ಯಂಡು ಇದು ಮಾಡ್ರಿ ಅಂತ ಹೇಳಿದರು. ಅವತ್ತಿನಿಂದಲೂ ಆ ಕೆಲಸನ ಅವ್ರು ಮಾಡ್ತಾಯಿದ್ದಾರೆ, ಶಾಶ್ವತವಾಗಿ ಕೊಡ್ತಾರೆ ಎಂಬ ನಂಬಿಕೆನೂ ಇದೆ ನಮಗೆ, ಕೊಡ್ತಾರೆ. ಒಂದು ವಿಷಯ ಗೊತ್ತಿರಲಿ ನಿಮಗೆ, ಚಿತ್ರದುರ್ಗ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಸಂಸದರು ನಾರಾಯಣಸ್ವಾಮಿ ಅಂದರೆ ಇದು ಶಿರಾ ಕ್ಷೇತ್ರ ಸಹ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ಸೇರುತ್ತೆ. ನಾರಾಯಣಸ್ವಾಮಿ ಆನೇಕಲ್ನ ಮಾಜಿ ಶಾಸಕರು, ಮಾಜಿ ಸಚಿವರು, ಆನೇಕಲ್ನಲ್ಲಿ ಸೋತ ಮೇಲೆ ಚಿತ್ರದುರ್ಗ ಬಂದು ಎಂ ಪಿ ಆದರು, ಅವರು ನಿರಂತರವಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಕೆಲಸ ಮಾಡ್ತಾರೆ ನಾರಾಯಣಸ್ವಾಮಿ? ಮಾಡ್ತಾಯಿದ್ದಾರೆ ಸರ್. ಅವತ್ತು ಅವರು ಅದನ್ನೇ ಹೇಳುವಾಗಿದ್ದು ಎಲೆಕ್ಷನ್ ಇದಕ್ಕೆ ಬಂದಾಗಲ್ವ, ನಾನು ಬಾಯಿ ಬಿಟ್ಟು ಏನನ್ನು ಹೇಳಲ್ಲ, ಮಾಡಿ ತೋರಿಸ್ತೀನಿ ಅಂತೆಲ್ಲ ಹೇಳಿದರು. ಅದೇ ಥರ ಮಾಡ್ತಾಯಿದ್ದಾರೆ, ಅದು ನಮಗೆ ಭಾಳ ಖುಷಿ ಆಗುತ್ತೆ. 6 ತಿಂಗಳಲ್ಲಿ ತುಂಬುತ್ತಾ ಕೆರೆ ಹೆಂಗ್ರೆ ನಿಮ್ಮದು ಗ್ಯಾರಂಟಿ? 6 ತಿಂಗಳಲ್ಲಿ ಗ್ಯಾರಂಟಿ ತುಂಬುತ್ತೆ ಅನ್ನೋ ನಂಬಿಕೆ ಇದೆ ಸರ್. ಯಾಕೆಂದರೆ ಮದಲೂರು ಕೆರೆಗೆ ನೀರು ತುಂಬೋದು ರಾಜಕಾರಣ ಅಲ್ಲ, ರಾಜಕಾರಣ ಬಿಟ್ಟು ನೋಡೋದಾದರೆ ಜನರಿಗೆ ಒಳ್ಳೇದಾಗಬೇಕು ಅನ್ನೋದು ಇಂಪಾರ್ಟೆಂಟು. ಅವ್ರು ತುಂಬ ಚೆನ್ನಾಗಿ ಹೇಳಿದ್ರು, ಒಂದ್ಸಾರಿ ಕೆರೆ ತುಂಬಿಸ್ಬಿಟ್ಟು ಹೋಗ್ಬಿಡೋದಲ್ಲ, ಪ್ರತಿ ಬಾರಿಯೂ ಮದ್ಲೂರು ಕೆರೆಗೆ ನೀರು ಬರಬೇಕು, ಆ ಒಂದು ಕೆಲಸ ಆಗಬೇಕು ಅಂತ. ಅದರ ಪ್ರೋಸೆಸ್ ಇದೆಯಲ್ಲ, ಲೀಗಲ್ ಪ್ರೋಸೆಸ್ಸು, ಅದನ್ನು ಕೂಡ ಮಾಡ್ತಾಯಿದ್ದಾರೆ ಅಂತ ಗೌಡ್ರು ಹೇಳಿದ್ರು. ಹೇಳಿ ಸರ್. ಈ ಸಿರಾ ಅರ್ಧ ತಾಲೂಕು ಖಂಡಿತ ಇಂಪ್ರೂವ್ ಆಗುತ್ತೆ, ಅಂತರ್ಜಲ ವೃದ್ಧಿ ಆಗುತ್ತೆ. ಇಲ್ಲಿ ಖಂಡಿತ 20 ಅಡಿಗೆ ನೀರು ಸಿಗುತ್ತೆ ನಮಗೆ. ಈಗ 2000 ಅಡಿ ಬೋರ್ವೆಲ್ ಕೊರೆಸಿದ್ರು ನೀರಿಲ್ಲ,
ಈ ನಮ್ಮ ಭಾಗದಲ್ಲಿ ಅರ್ಧ ತಾಲೂಕು ಅಂದರೆ ಧರ್ಮಪುರ ಹಿರಿಯೂರು ತಾಲೂಕಿಗೂ ಅನುಕೂಲ ಆಗುತ್ತೆ ಈ ನಮ್ಮ ಭಾಗದಲ್ಲಿ ಕೆರೆ ತುಂಬಿದರೆ. ಆದ್ದರಿಂದ ಈಗ ಇಲ್ಲಿ 20 ಅಡಿಗೆ ಕೊರೆದ್ರೂ 20 ಅಡಿಗೆ ಬೋರ್ವೆಲ್ ಕೈ ಬೋರ್ವೆಲ್ ಕೊರೀತಾರೆ, ಅದರಿಂದ ನೀರು ಅಂತರ್ಜಲ ವೃದ್ಧಿ ಆಗುತ್ತೆ. ಬಿಟ್ಟಿದ್ದೇ ಆದರೆ ಖಂಡಿತ ಒಂದು 5 ವರ್ಷ ತುಂಬಿಸಿರೋ 5 ವರ್ಷ ಸೀಪೇಜ್ ಇರುತ್ತೆ, ಖಂಡಿತ ಇರುತ್ತೆ. ವೀಕ್ಷಕರೆ ನೋಡಿದ್ರಲ್ಲ, ನಿಮಗೊಂದು ವಿಚಾರ ಸ್ಪಷ್ಟವಾಗಿ ಗೊತ್ತಿರಲಿ, ರೈತರು ಜನಗಳು ಖುಷಿ ಪಡೋದು ನೀರು ಕೊಟ್ಟಾಗ. ಬೆಂಗಳೂರವ್ರಿಗೆ ರೋಡ್ ಮಾಡಬೇಕು, ಮೋರಿ ಮಾಡಬೇಕು, ನಮ್ಮ ಗ್ರಾಮೀಣ ಭಾಗದ ಜನರಿಗೆ ನೀವು ಪುಕ್ಸಟ್ಟೆ ಏನು ಕೊಟ್ಟಿಲ್ಲ ಅಂದರು, ಹೊಲಗಳಿಗೆ ಗದ್ದೆಗಳಿಗೆ ನೀರು ಕೊಟ್ಟರೆ ಸಾಕು, ಏನು ಬೇಕಾದ್ರೂ ಕೊಡ್ತಾರೆ ಅನ್ನೋದು ಸ್ಪಷ್ಟವಾಗಿ ಮದ್ಲೂರು ಜನರ ಮುಖದಲ್ಲಿ ಕಾಣ್ತಾ ಇದೆ. ಭಾಳ ಖುಷಿ ಕಾಣ್ತಿದೆ. ಈ ಖುಷಿ ನಿರಂತರವಾಗಿರಬೇಕು ಅಂದರೆ ಸರ್ಕಾರಗಳು ನೇರವಾಗಿ ಅಂದರೆ ಪ್ರತಿ ಬಾರಿಯೂ ನೀರು ಕೊಡಬೇಕು ಅಂತ. ನಾನು ಉಳಿದವ್ರನ್ನೂ ಕೂಡ ಮಾತಾಡ್ತೀನಿ. ಗೌಡ ನಮಸ್ಕಾರ. ಏನು ಮಾತಾಡೋಣ? ಏನು ನೀರು ಬರ್ತೈತಂತೆ ನಿಮ್ಮ ಊರ ಕೆರೆಗೆ ಏನಂದಿರಿ? ನೀರು ಬರ್ತವೆ. ಖುಷಿನಾ ನಿಮ್ಗೆ? ಓಕೆ ಸರ್, ತಮ್ಮ ಹೆಸರು? ಪ್ರಹ್ಲಾದ್ ಸರ್. ಪ್ರಹ್ಲಾದ್, ನಿಮ್ಮೂರ ಕೆರೆಗೆ ನೀರು ಬರ್ತೈತಂತೆ. ನಿಮ್ಮೂರ ಕೆರೆ ತುಂಬುತ್ತೆ ಅಂತ ಭರವಸೆ ಇದೆಯಾ ಸರ್? ನಂಬಿಕೆ ಐತೆ ಸರ್. ನಮ್ಮದು ನಿಮ್ಮದು ವ್ಯವಸಾಯ ಎಲ್ಲ ಮಾಡ್ಬೋದು, ಬೋರೆಲ್ಲ ಓಡಲ್ಲ, ಸೀಡ್ಸ್ ಮಾಡ್ತಾ ಇದ್ದೀವಿ, ನೀರಾವರಿ ಕೆಲಸ ನಾವೆಲ್ಲ ವ್ಯವಸಾಯನೇ ಮಾಡ್ತಾ ಇರೋದು. ನಮಗೆ ಮದ್ಲೂರ್ ಕೆರೆ ತುಂಬಿಸಿದ್ರೆ ಭಾಳ ಅನುಕೂಲ ಆಗ್ತೈತೆ, ಯಾಕೆಂದರೆ ಕನಿಷ್ಠ ಅವರು ವರ್ಷವಿಡೀ ಬಿಡ್ದಿದ್ರು ಪರವಾಗಿಲ್ಲ, 5 ವರ್ಷಕ್ಕಾದರೂ ಒಂದ್ಸರಿ ಬಿಟ್ಟರೆ ನಮಗೆ ತುಂಬ ಅನುಕೂಲ ಆಗ್ತೈತೆ. ಈಗೆಲ್ಲ 5 ವರ್ಷ ನೀವು ಹೇಳ್ಬಾರ್ದು, ವರ್ಷಕ್ಕೆ ಬಿಡಬೇಕು ಅಂತ ಕೇಳಬೇಕು. ಆಯ್ತು ಸಾ, ಇಲ್ಲ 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 ಇಲ್ಲ, ಏನು ಸೈಲೆಂಟ್ ಸೈಲೆಂಟ್, ಒಂದು ನಿಮಿಷ ಎಲ್ಲ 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 ಸೈಲೆಂಟ್ ಒಂದು ನಿಮಿಷ. ಅಂದರೆ ನೋಡಿ, 42 ವರ್ಷದ ನೀರಿರಲಿಲ್ಲ, ಈಗ ಬಿಟ್ಬಿಟ್ರೆ ಸಾಕು 5 ವರ್ಷಕ್ಕೆ ಬಿಡಲಿ ಅನ್ನೋ ಮನಸ್ಥಿತಿ, ಅಂದರೆ ಕೊಟ್ಟರೆ ಸಾಕಪ್ಪ ಅನ್ನೋ ಹಂಗೈತೆ ಕಂಡೀಷನ್ನು. 1200 ಅಡಿ ನಾವೇ ಆಚಲ್ ಇವಾಗ 1200 ಅಡಿ ಬೋರ್ ಕೊರ್ಸಿದ್ದೀವಿ, ಈಗ 55 ಲೆಂತ್ ಬಿಟ್ಟಿದ್ದೀವಿ, ಈಗ ಆಚಲ್ 5 ಒಂದ್ಸರಿ ತುಂಬಿದ್ರು ನಮ್ಮ ಮ್ಯಾಕ್ಸಿಮಮ್ ಕನಿಷ್ಠ ಅಂದ್ರೆ ಒಂದು 5 ವರ್ಷನಂತೂ ಗ್ಯಾರಂಟಿ ನಮಗೆ ಸೀಪೇಜ್ ಹೊಡಿಯುತ್ತೆ. ಅದು ಒಂದು ಭರವಸೆ, ಯಾಕೆಂದ್ರೆ ಮಳೆಗಾಲ ಟೈಮಿಗೆ ಸರಿಯಾಗಿ ಆಗೋದಿಲ್ಲ, ಯಾಕೆಂದರೆ ನಾವು ವರ್ಷವಿಡೀ ಕೇಳ್ಬೋದು, ಬಿಟ್ಟರೆ ನಮಗೆ ತುಂಬ ಅನುಕೂಲನೇ. ಆದರೆ ಏನು ಮಾಡೋದು, ಮಳೆಗಾಲ ಇರೋಲ್ಲ, ಡ್ಯಾಮಲ್ಲಿ ನೀರು ಇರೋಲ್ಲ, ಆದರೂ ಒಂದು 5 ವರ್ಷಕ್ಕೊಂದ್ಸಲ ಕಂಪಲ್ಸರಿ ಮಳೆ ಅದೇ ಆಗುತ್ತೆ ಎಂಬುದು ನಮ್ಮ ನಂಬಿಕೆ. ಅದರಲ್ಲಿ ಆದ್ದರಿಂದ ನಮಗೆ ಬಿಟ್ಟರೆ ಅನುಕೂಲ ಆಗ್ತೈತೆ. ಕಾವೇರಿ ನೀರಾವರಿ ನಿಗಮದ ವ್ಯಾಪ್ತಿಗೆ ಸೇರುತ್ತಿದ್ದು, ಕೆರೆ ಕಟ್ಟೆ ತುಂಬಿದಾಗ ಹೇಮಾವತಿ KRS ಕಬಿನಿ ತುಂಬಿದಾಗ ನೀರು ಹರ್ಕೊಂಡದು ನೇರವಾಗಿ ತಮಿಳ್ನಾಡಿಗೆ ಹೋಗುತ್ತೆ. ಆದರೆ ಒಂದು ಸ್ಪಷ್ಟವಾಗಿ ನೋಡ್ತಿರೋರ್ಗೆ ಅರ್ಥ ಆಗಲಿ, ಯಾವಾಗ ಮಳೆ ಹೆಚ್ಚಾಗಿ ಬರುತ್ತೆ ಆ ಟೈಮಲ್ಲಿ ನೀರು ಈ ಕಡೆ ಬಿಟ್ಟರೆ ಕಡೆ ಭಾಗಕ್ಕೆ ಬಂದು ನೀರು ತಲುಪುತ್ತೆ, ಜನ ಖುಷಿಯಾಗಿರ್ತಾರೆ. ಇವರ ಒತ್ತಾಸೆ ಹೆಂಗಿದೆ ಅಂತಂದರೆ, ನೀರು ನಮ್ಗೆ ಕೊಟ್ಟರೆ ಸಾಕಪ್ಪ ಅಂತರ್ಜಲ ಬರುತ್ತೆ, ನಾವು ಉದ್ದಾರ ಆಗ್ತೀವಿ ಅನ್ನೋದಿದು. ಒಂದು ಇನ್ನೊಂದಷ್ಟು ನಾವು ಅವರೇ ಗ್ರಾಮಸ್ಥರು ಮಾತಾಡ್ತೀನಿ. ಸರ್ ನಮಸ್ಕಾರ ಸರ್. ನಮಸ್ತೆ ಸರ್. ತಮ್ಮ ಹೆಸರು? ಸುಬ್ರಾಯಪ್ಪ ಅಂತ ಹೇಳಿ. ನಿಮ್ಮೂರ ಕೆರೆಗೆ ನೀರು ಬರ್ತಾಯ್ತಂತೆ ಸರ್? ಸಂತೋಷ ಸರ್. ಸಂತೋಷನಾ? ಹೌದು. ಈಗ 3 ತಿಂಗಳಲ್ಲಿ ತುಂಬುತ್ತ ಕೆರೆ? ತುಂಬುತ್ತೆ ಅಂದರೆ ಇನ್ನೂ ಭರವಸೆನೇ ಆಗಿದೆ ಇದು. ಭರವಸೆ ಈಡೇರಬೇಕು ಅಂದರೆ ನೀರು ಬಿಟ್ಟಾಗ, ನೀರು ಬಿಟ್ಟು ನಾವೆಲ್ಲ ಅದನ್ನು ಕಣ್ಣು ತುಂಬಿಕೊಂಡಾಗ ಅದು ಭರವಸೆ ಈಡೇರ. ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾವ್ರ? ಮಾಡ್ತಾವ್ರ ಪ್ರಾಮಾಣಿಕವಾದ. ಅದ್ರ ಬಗ್ಗೆ ಖುಷಿ ಇದೆಯಾ? ಹಾಂ, ಖುಷಿ ಇದೆ ತುಂಬ. ಏನು ಗೊತ್ತಾ ವೀಕ್ಷಕರೇ, ಒಂದು ರಾಜಕಾರಣಿಗಳು 1000 ಪ್ರಯತ್ನ ಮಾಡ್ಬೋದು, ಮೇಲ್ಗಡೆ ಇರೋ ದೇವರು ವರುಣ ಸಪೋರ್ಟ್ ಮಾಡಲಿಲ್ಲ ಅಂದರೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಇವರಾಗಲೇ ಹೇಳ್ದಂಗೆ ಅವರು ಲೀಗಲೀಸ್ ಏನು ಬೇಕೋ ಮಾಡ್ತಾ ಇದ್ದಾರೆ, ನೀರು ಬರುತ್ತೆ ಅಲ್ಲಿಂದ ಎತ್ತುತ್ತಾ ಇದ್ದಾರೆ. ಒಂದು ವಾರ ಆಗುತ್ತೆ ಸರ್ ಬರಕ್ಕೆ ಇಲ್ಲಿಗೆ ತಲುಪಕ್ಕೆ? ಒಂದು ವಾರ ಬೇಕಾ? ಇಲ್ಲ, 3 ದಿವ್ಸಕ್ಕೆ ಬಂದಿತ್ತು ಒಂದು ಸಲ, 3 ದಿವ್ಸಕ್ಕೆ ಬಂದಿತ್ತು, 4 ದಿವಸ ಅಂತೂ ಗ್ಯಾರಂಟಿ ಬೇಕು. ಅಂದ್ರೆ ಕಳ್ಳಂಬೆಳ್ಳ ಭಾಗದಲ್ಲ ಬಿಡೋದು? ಹಾ, ಕಳ್ಳಂಬೆಳ್ಳ ಭಾಗದಲ್ಲಿ ಬಿಡ್ತಾರೆ. ಅಲ್ಲಿಂದ ಇಲ್ಲಿ ಬಂದು ತಲುಪಕ್ಕೆ 38 ಕಿಲೋಮೀಟರ್ ಇದೆ, 3 ದಿವಸಕ್ಕೆ ಬಂದಿತ್ತು ಹೋದ ಸಲ ಬಿಟ್ಟಿದ್ದಾಗ. ಮಳೆ ಬೇರೆ ಬಂದು ಮಳೆ ನೀರು ಅದು ಎಲ್ಲ ಜೊತೆಯಲ್ಲಿ ಇದಾಗಿ ಬಂದು ಬೇಗ ಬಂದು ಈ ಸಾರಿ ಇನ್ನೂ 1-2 ದಿವಸ 3 ದಿವಸ ಲೇಟ್ ಆಗಬಹುದು. ಆದ್ರೆ ಇನ್ನು ವಾರದೊಳಗಂತೂ ಗ್ಯಾರಂಟಿ ನೀರು ನಮ್ಮ ಕೆರೆ ತಲುಪುತ್ತೆ ಎಂಬ ನಂಬಿಕೆ ಇದೆ ಸರ್. ಎಸ್, ಈಗ ಇನ್ನೇನು ಮಾತಾಡ್ತೀರಾ ಸರ್? ಓಕೆ, ನಾನು ಈ ಭಾಗಕ್ಕೇನು ಬೆಂಗಳೂರಿಂದ ಶಿರಾಗ್ ಬಂದಿದ್ದೆ. ಶಿರಾಗ್ ಬಂದಾಗ ಮದ್ಲೂರು ಅನ್ನೋದು ಭಾಳ ಫೇಮಸ್ಸು, ಈ ಚುನಾವಣೆಯಲ್ಲಿ ವಸ್ತು ಆಗಿದೆ ಮದ್ಲೂರು ಕೆರೆಗೆ ನೀರು ಬಿಡೋದು. ಮದ್ಲೂರು ಜನ ರಿಸಲ್ಟನ್ನು ಬದಲಾವಣೆ ಮಾಡಿದ್ರು, ಇತಿಹಾಸದಲ್ಲಿ BJP ಗೆದ್ದಿರಲಿಲ್ಲ, ಗೆಲ್ಸಿದ್ರು. ಅಂದರೆ ಮದ್ಲೂರು ಜನನೇ ಕಂಪ್ಲೀಟ್ ಓಟ್ ಹಾಕಿದ್ರೆ ನಾನು ಹೇಳ್ತಿಲ್ಲ, ಅದನ್ನು ತಪ್ಪು ತಿಳ್ಕೊಬೇಡಿ ನೀವು. ಆದರೆ ಮದ್ಲೂರು ಕೆರೆಯ ವಿಚಾರ ಚುನಾವಣಾ ವಿಷಯ ಆಗಿತ್ತು. ಮದ್ಲೂರು ಕೆರೆಗೆ ನೀರು ಬಿಟ್ಟರೆ ಇಡೀ ಕ್ಷೇತ್ರ ತಾಲೂಕಿನ ಜನ ಅನುಕೂಲ ಆಗುತ್ತೆ ಅನ್ನೋದಿತ್ತು. ನಂಬಿಕೆ ಇಟ್ಟು ಜನ ಓಟ್ ಹಾಕಿದ್ದಾರೆ, ನಂಬಿಕೆನ ಉಳಿಸ್ಕೋತಾರೆ ಅನ್ನೋದು ಜನ ಅನ್ಕೊಂಡಿದ್ದಾರೆ. ಯಡಿಯೂರಪ್ಪನವ್ರು 6 ತಿಂಗಳು ಟೈಮ್ ತಗೊಂಡವ್ರೆ, 3 ತಿಂಗಳಿಗೆ ಮಾಡಿದ್ರೆ ಇನ್ನೊಂದು ಸರ್ ಕರೆದು ಹಾರ ಹಾಕ್ಬಿಟ್ಟು ಜನ ಅವ್ರಿಗೆ ಜೈಕಾರ ಹಾಕ್ತಾರೆ, ಡೌಟ್ ಇಲ್ಲ. ಒಂದು ವಿಷಯ ಅಂದರೆ ಆಡಿದ ಮಾತನ್ನು ತಪ್ಪಬೇಡಿ, ಜನಗಳು ಏನು ಕಳ್ಕೊಳ್ತಾರೆ ಅದನ್ನು ಕೊಟ್ಟರೆ ಖಂಡಿತ ಖುಷಿ ಆಗುತ್ತೆ. ನೀರು ಬರುತ್ತೆ ಅಂದಾಗಲೇ ಜನ ಎಷ್ಟೊಂದು ಖುಷಿ ಆಗಿದ್ದಾರೆ. ಏನೇನು ಮಾಡ್ತೀರಾ, ಸಣ್ಣ ಪುಟ್ಟ ಕೆಲಸ, JCP ತಂದ್ರಿ, ಗಿಡ ಕಿತ್ತಾಕಿದ್ರಿ, ಏನೋ ಮಾಡಿದ್ರಿ ಅಂತ. ನೀರು ಯಾವಾಗಲೂ ಬಿಟ್ಬಿಟ್ರೆ ಖಂಡಿತ ನಿಮ್ಮನ್ನು ಹೆಗ್ಲ ಮೇಲೆ ಹೊತ್ಕೊಂಡು ಮೆರೆಸ್ತಾರೆ. ಸೊ ಜನಪ್ರತಿನಿಧಿಗಳು ಯಾರೇ ಆಗಿರಲಿ, ಈ ಸರ್ಕಾರ, ಮತ್ತೊಂದು ಸರ್ಕಾರ, ಮತ್ತೊಂದು ಸರ್ಕಾರ, ಯಾರೇ ಆಗಿರ್ಬೋದು, ಬಂದವರೆಲ್ಲ ನೀರು ಕೊಟ್ಟರೆ ಜನಕ್ಕೆ ಖುಷಿಯಾಗಿರ್ತಾರೆ. ನೀವು ಪುಕ್ಸಟ್ಟೆ ಏನೂ ಕೊಡೋದು ಬೇಡ ಜನಗಳಿಗೆ, ನೀರು ಕೊಡಿ ಸಾಕು ಅನ್ನೋದು ಈ ಜನಗಳ ಮುಖದಲ್ಲಿ ಗೊತ್ತಾಗ್ತಿದೆ. ಮದ್ಲೂರಲ್ಲಿ ನಿಂತ್ಕೊಂಡು ಆಂಜನೇಯ ಸ್ವಾಮಿ ಮುಂದೆ ನಿಂತ್ಕೊಂಡು ಮಧ್ಯ ಊರಿನ ಮಧ್ಯದಲ್ಲಿ ನಿಂತ್ಕೊಂಡು ಮಾತಾಡಿ ಹೇಳ್ತಾ ಇದ್ದೀನಿ.
ಜನಗಳ ಖುಷಿ ಏನು ನಿಮ್ಗೆ ಅರ್ಥ ಆಗಿದೆ. ಸೊ ಹಾಗಾಗಿ ದಯವಿಟ್ಟು ಜನಪ್ರತಿನಿಧಿಗಳು ಜನಕ್ಕೆ ಏನು ಬೇಕು ಅದನ್ನು ಕೊಡಿ. ನಿಮ್ಮೂರಲ್ಲೂ ಇಂಥ ಸಮಸ್ಯೆಗಳಿತ್ತು ಅಂದರೆ ಈ ಥರ ಸಪೋರ್ಟ್ ಮಾಡ್ತಿದ್ರೆ ಜನಗಳಿಗೆ ಅನುಕೂಲ ಆಗ್ತಿದ್ರೆ ಖಂಡಿತವಾಗಿ ನಾವು ಅಲ್ಲಿಗೆ ಬಂದು ಮಾತಾಡ್ತೀವಿ. ಮದ್ಲೂರಿನ ಜನರಲ್ಲಿ ಮತ್ತೊಂದ್ಸರಿ ಬರ್ತೀನಿ, ನೀರೆಲ್ಲ ಬಿಟ್ಟು ತುಂಬಿದ ಮೇಲೆ ಒಂದ್ಸರಿ ಬರ್ತೀನಿ ಮದ್ಲೂರಿಗೆ. ಸೊ ಯಾಕೆಂದರೆ ಜನ ಆಡಿದ ಮಾತನ್ನು ನಾಯಕರು ಉಳಿಸ್ಕೊಂಡ್ರೆ ಅವ್ರನ್ನ ಕಾಪಾಡ್ತಾರೆ, ಅವ್ರನ್ನ ಎಲ್ಲಿಗೆ ಬೇಕಾದ್ರೆ ಕರ್ಕೊಂಡು ಹೋಗ್ತಾರೆ ಅನ್ನೋದಕ್ಕೆ ಶಿರಾ ಬೈ ಎಲೆಕ್ಷನ್ ಉದಾಹರಣೆ. ಸೊ ಹಾಗಾಗಿ ಜನ ನಾಯಕರು ಯಾವುದೇ ಕಾರಣಕ್ಕೂ ಆಡಿದ ಮಾತನ್ನು ತಪ್ಪಬಾರ್ದು, ಮದ್ಲೂರು ಕೆರೆ ತುಂಬಬೇಕು ಅನ್ನೋದು ನಮ್ಮ ಅಭಿಲಾಷೆ. ನೀರು ಬರ್ತಿದೆ ಅಂತ ಅಂದರೆ ಬಿಟ್ಟಿದಾರಲ್ಲಿ ನಾಲ್ಕು ದಿನ ಆಗುತ್ತೆ, ಐದು ದಿನ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ಗಂಗಾ ಪೂಜೆ ಮಾಡಿ ತೂ ಬೆತ್ತಾರಂತೆ, ನಮಗೆ ಸ್ಟೋರಿ ಗೊತ್ತಾಯ್ತು, ಅದಕ್ಕೆ ಬಿಡ್ತಾರೆ. ಇನ್ನೂ ಬಿಟ್ಟಿಲ್ಲ, ಅಲ್ಲಿ ಏರಿ ಭಾಗದಲ್ಲಿ ಎಲ್ಲ ಮಣ್ಣೆಲ್ಲ ತೆಗೆದ್ಬಿಟ್ಟು ಗೇಟ್ವರೆಗೂ ನೀರು ಬಿಟ್ಟಿದ್ದಾರೆ, ಖಂಡಿತ ನೀರು ಬರುತ್ತೆ. ಎಸ್, ಒಟ್ಟಾರೆ ಜನ ಹೇಳಿದ್ವಲ್ಲ 42 ವರ್ಷದಿಂದ ಕೆರೆ ಕಂಪ್ಲೀಟ್ ತುಂಬಿರಲಿಲ್ಲ, 78 ತುಂಬಿತ್ತು ಗೌಡ್ರು ಹೇಳಿದ್ರು. ಇನ್ನೊಂದು ವಿಷಯ ಗೊತ್ತಿರಿ, ಮದ್ಲೂರು ಕೆರೆ ತುಂಬಿದ ಮೇಲೆ ಭಾಗ ಜನ ಖಂಡಿತವಾಗಿ ಜಾತ್ರೆ ಮಾಡ್ತಾರೆ, ಹಬ್ಬ ಮಾಡ್ತಾರೆ. ಯಾಕಂದರೆ ಜನಕ್ಕೆ ರೈತರಿಗೆ ಹಬ್ಬ ಅಂದರೆ ಅದು ನೀರು, ವ್ಯವಸಾಯ, ಬೇಸಾಯ. ವ್ಯವಸಾಯ ಬೇಸಾಯ ಇವೆಲ್ಲ ಇದ್ದಾಗ ಜನ ಖುಷಿ ಖುಷಿಯಾಗಿರ್ತಾರೆ. ನೀರಿದ್ದಾಗ ಬ್ರದರ್ ಹೇಳಿದ್ರು 1200 ಅಡಿ ಹೊಡೆದಿದ್ದೀವಿ ಬ್ರದರ್, ನೀರು ಸಿಗ್ತಾ ಇಲ್ಲ ಅಂತ. ಮದ್ಲೂರು ಕೆರೆಗೆ ನೀರು ಬತ್ತು ಅಂದರೆ ಈಸಿಯಾಗಿ ನೀರು ಸಿಗುತ್ತೆ, ಅಂತರ್ಜಲ ವೃದ್ಧಿ ಆಗುತ್ತೆ. ಹೀಗಾಗಿ ಜನರ ಬರೀ 30 ಅಡಿ ಒಳಗೆ ನೀರು ಸಿಗುತ್ತೆ ಸರ್, ನಮ್ಮ ಕೆರೆಯಿಂದ ಮರಳು ಬೋರ್ನಲ್ಲಿ 30 ಅಡಿ ನೀರಲ್ಲಿ ಸುಮಾರು ಅಂದ್ರೆ 10 ಎಕರೆ ಜಮೀನನ್ನು ನೀರಾವರಿ ಮಾಡ್ಬೋದು. ಇದರಿಂದ ಏನು ಗೊತ್ತಾಗಬೇಕು ನಿಮಗೆ ಜನಗಳಿಗೆ ಅಂದರೆ, ಯಥೇಚ್ಛವಾಗಿರೋ ನೀರನ್ನ ವೇಸ್ಟ್ ಮಾಡ್ತಾರೋ ಒಂದು ಕಡೆ, ನೀರು ಸಿಕ್ಕಿದ್ರೆ ಸಾಕಲ್ಲಪ್ಪ ಅಂತಾರೋ ಜನಗಳು. ಸೊ ಹಾಗಾಗಿ ನೀರು ಯಾರು ವೇಸ್ಟ್ ಮಾಡಬೇಡಿ, ಇಂಥ ಜನಗಳನ್ನ ಕಷ್ಟ ನೋಡ್ಕೊಂಡಾರ ನೀರನ್ನ ಸರಿಯಾಗಿ ಉಪಯೋಗ ಮಾಡಿ ಮದ್ಲೂರು ಜನರ ಮುಖದಲ್ಲಿ ಇದೇ ರೀತಿ ಖುಷಿ ಮುಂದುವರಿಲಿ, ಆದಷ್ಟು ಬೇಗ ಕೆರೆ ತುಂಬಲಿ ಅಂತ ಕೇಳ್ಕೋತೀನಿ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.